ನಮಸ್ಕಾರ. ಮಹಾಶಿವರಾತ್ರಿಯ ಶುಭಾಶಯಗಳೊಂದಿಗೆ ಯೋಯೋ ಟಿವಿಗೆ ಸುಸ್ವಾಗತ. 4 ಮಾರ್ಚ್ 2019 ಸೋಮವಾರದ ರಾಶಿ ಫಲಗಳು. ಮೇಷರಾಶಿ, ಕುಟುಂಬದಲ್ಲಿ ಶುಭ ಸಮಾರಂಭದ ತಯಾರಿ ನಡೆಯಲಿದೆ. ಸಾಮಾಜಿಕ ಕಾರ್ಯದಲ್ಲಿ ಸ್ಥಾನಮಾನ ಗೌರವ ಲಭಿಸುತ್ತದೆ. ವ್ಯಾಪಾರ ವ್ಯವಹಾರಗಳಲ್ಲಿ ಲಾಭದಾಯಕ ಆದಾಯ ಇರುತ್ತದೆ. ವಿದ್ಯಾರ್ಥಿಗಳಿಗೆ ಹೆಚ್ಚಿನ ಪ್ರಯತ್ನ ಬಲ ಇರಲಿ. ವೃಷಭ ರಾಶಿ, ವೃತ್ತಿರಂಗದಲ್ಲಿ ಉತ್ತಮ ಬದಲಾವಣೆಯ ಸಾಧ್ಯತೆ ಕಂಡುಬರಲಿದೆ. ನಿರೀಕ್ಷಿತ ಚಿಂತನೆಗಳು ಕಾರ್ಯಗತವಾಗುತ್ತವೆ. ಆರ್ಥಿಕವಾಗಿ ಲಾಭವಾಗಿ ಋಣಮುಕ್ತರಾಗುತ್ತೀರಿ. ವ್ಯಾಪಾರ ವ್ಯವಹಾರದಲ್ಲಿ ಆಕಸ್ಮಿಕ ಕಷ್ಟ ನಷ್ಟ ಉಂಟಾಗಬಹುದು. ಮಿಥುನ ರಾಶಿ, ಪ್ರಯಾಣದಲ್ಲಿ ಅಡಚಣೆಗಳು ತೋರಿ ಬರುತ್ತವೆ. ಮಕ್ಕಳ ವಿಷಯದಲ್ಲಿ ಸಮಸ್ಯೆಯೊಂದು ಎದುರಾಗಬಹುದು. ಆರ್ಥಿಕ ಸಂಕಷ್ಟಕ್ಕೆ ಒಳಗಾಗುತ್ತೀರಿ. ಉದ್ಯೋಗದಲ್ಲಿ ಹಿರಿಯ ಅಧಿಕಾರಿಗಳ ವರ್ಗದವರಿಂದ ಕಿರಿಕಿರಿಯನ್ನ ಅನುಭವಿಸುತ್ತೀರಿ. ಕಟಕ ರಾಶಿ, ಸಾಂಸಾರಿಕವಾಗಿ ಕೆಲವೊಂದು ಅಭಿಷ್ಟಗಳು ನೆರವೇರಲಿವೆ. ಅನಿರೀಕ್ಷಿತವಾಗಿ ದೂರ ಪ್ರಯಾಣದ ಸಾಧ್ಯತೆ ಬರುತ್ತದೆ. ಉದ್ಯೋಗಿಗಳಿಗೆ ಹಿರಿಯ ಅಧಿಕಾರಿ ವರ್ಗದವರಿಂದ ಸಹಕಾರ ಲಾಭ ಸಿಗುತ್ತದೆ. ವಾದ ವಿವಾದಗಳಿಂದ ದೂರ ಇರುವುದು ಉತ್ತಮ. ಸಿಂಹ ರಾಶಿ, ಆದಾಯಕ್ಕೆ ಕೊರತೆ ಇಲ್ಲವಾದರೂ ಖರ್ಚು ವೆಚ್ಚಗಳು ಅಧಿಕವಾಗಿರುತ್ತವೆ. ಅನವಶ್ಯಕವಾಗಿ ಮಾನಸಿಕ ವ್ಯಥೆಯನ್ನು ಅನುಭವಿಸುವಂತಾದೀತು. ಸರ್ಕಾರಿ ಅಧಿಕಾರಿಗಳಿಂದ ತೊಂದರೆ ಎದುರಿಸುವಂತಾದೀತು. ಕನ್ಯಾರಾಶಿ, ಸ್ಥಾನಮಾನಗಳಿಗೆ ಚ್ಯುತಿಯಾಗದಂತೆ ಹೆಚ್ಚಿನ ಜಾಗ್ರತೆ ವಹಿಸಬೇಕು. ಸಹನೆ ಇಲ್ಲದೆ ಕೋಪತಾಪಕ್ಕೆ ಒಳಗಾದಂತೆ ಜಾಗ್ರತೆ ವಹಿಸಿ ದೇಹಾರೋಗ್ಯದಲ್ಲಿ ಏರುಪೇರಾಗಬಹುದು. ಮನೆಯಲ್ಲಿ ಹೆಚ್ಚಿನ ಸೌಕರ್ಯಗಳು ಅನುಭವಕ್ಕೆ ಬರಲಿವೆ. ತುಲಾರಾಶಿ, ಕುಟುಂಬದ ವರ್ಗದವರಿಂದ ಸ್ಫೂರ್ತಿಯನ್ನು ಪಡೆಯುತ್ತೀರಿ. ದಾಂಪತ್ಯದಲ್ಲಿ ಉಲ್ಲಾಸಕರ ವಾತಾವರಣ ಇರುತ್ತದೆ. ಅವಿವಾಹಿತರಿಗೆ ವಿವಾಹ ಭಾಗ್ಯ, ಸಂತಾನ ಭಾಗ್ಯದ ಸಾಧ್ಯತೆಗಳಿವೆ. ಉದ್ಯೋಗದಲ್ಲಿ ನಿಮ್ಮ ಚಿಂತನೆಗಳು ಕಾರ್ಯರೂಪಕ್ಕೆ ಬರಲಿವೆ. ವೃಶ್ಚಿಕ ರಾಶಿ, ಅಧರ್ಮದ ಸಂಪಾದನೆಯತ್ತ ಆಸಕ್ತಿ ತರುತ್ತದೆ. ಹಿರಿಯರೊಡನೆ ಅನವಶ್ಯಕ ವಾಗ್ವಿವಾದ ತೋರಿ ಬರಬಹುದು. ಅನವಶ್ಯಕ ಋಣಾತ್ಮಕ ಚಿಂತನೆಗೆ ಕಾರಣರಾಗದಂತೆ ವರ್ತಿಸಿ. ನಿರುದ್ಯೋಗಿಗಳಿಗೆ ತಾತ್ಕಾಲಿಕ ಉದ್ಯೋಗ ಸಿಗುತ್ತದೆ. ಧನುರಾಶಿ, ಸಾಂಸಾರಿಕವಾಗಿ ಸಮಾಧಾನ ಸಿಗಲಿದೆ. ಹಣದ ಅಪವ್ಯಯವಾಗದಂತೆ ಜಾಗ್ರತೆ ವಹಿಸಿರಿ. ಗೃಹದಲ್ಲಿ ಅಲಂಕಾರಿಕ ವಸ್ತುಗಳಿಗಾಗಿ ಖರ್ಚು ಹೆಚ್ಚಾಗುತ್ತದೆ. ಅಪೇಕ್ಷಿಸಿದ ಜನರ ಸಹಾಯದಿಂದ ಕಾರ್ಯ ಸಾಧನೆಯಾಗಲಿದೆ. ಇನ್ನು ಕಿರು ಪ್ರಯಾಣ ಸಾಧ್ಯ ಇದೆ. ಮಕರ ರಾಶಿ, ಶಾರೀರಿಕ ಆರೋಗ್ಯ ಹಂತ ಹಂತವಾಗಿ ಸುಧಾರಿಸಲಿದೆ. ವಿದೇಶಿ ಸಂಚಾರಗಳು ಕಾರ್ಯ ಸಾಧನೆಗೆ ಅನುಕೂಲಕರವಾದರೂ ವಂಚನೆಗೆ ಕಾರಣವಾಗದಂತೆ ಹೆಚ್ಚಿನ ಗಮನ ಇರಲಿ. ವಿದ್ಯಾರ್ಥಿಗಳಿಗೆ ವ್ಯಾಸಂಗದಲ್ಲಿ ಉತ್ತಮ ಮುನ್ನಡೆ ಇದೆ. ಕುಂಭರಾಶಿ, ದೈವ ಬಲ ಕ್ಷೀಣವಾದ ಕಾರಣ ಹೆಚ್ಚಿನ ಜಾಗ್ರತೆ ವಹಿಸಿ. ಕಾರ್ಯಗಳಲ್ಲಿ ಆಗಾಗ ಅಡಚಣೆಗಳು, ದುಷ್ಟಶಕ್ತಿಯ ತೊಂದರೆಗಳು, ನಿಜ ಜನರಿಂದ ಸಮಸ್ಯೆಗಳು ಕಂಡುಬಂದಾವು. ವೃತ್ತಿರಂಗದಲ್ಲಿ ಕಾರ್ಯ ಒತ್ತಡ ಇರುತ್ತದೆ. ಕೊನೆಯದಾಗಿ ಮೀನರಾಶಿ, ಕೌಟುಂಬಿಕವಾಗಿ ಗೃಹ ಕೃತ್ಯಗಳಿಗೆ ಆರ್ಥಿಕ ಅಡಚಣೆಗಳು ಎದುರಾಗಬಹುದು. ದುಡುಕಿನಿಂದ ಕಾರ್ಯ ಸಾಧನೆಗೆ ಭಂಗ ತರುತ್ತದೆ. ಬಂಧುಗಳ ಸಹಕಾರದಿಂದ ಸಮಾಧಾನ ಸಿಗುತ್ತದೆ. ವ್ಯಾಪಾರ ವ್ಯವಹಾರದಲ್ಲಿ ಹೆಚ್ಚಿನ ಜಾಗ್ರತೆ ವಹಿಸಿ. ಹೀಗಿವೆ ಈ ದಿನದ ರಾಶಿ ಫಲಗಳು. ಸರ್ವರಿಗೆ ಶುಭವಾಗಲಿ. ಮತ್ತೊಮ್ಮೆ ಮಹಾಶಿವರಾತ್ರಿಯ ಶುಭಾಶಯಗಳು. ಇಫ್ ಯು ಲೈಕ್ ದಿಸ್ ವಿಡಿಯೋ, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.